ಅಪ್ಪ ಇರಬೇಕಿತ್ತು ಈಗ. ಅಪ್ಪ ಇರಬೇಕಿತ್ತು ಈಗ. ನನ್ನೊಳಗೆ ಕುಣಿಯುವ ಭಾವನೆಗಳ ಡೊಂಬರಾಟವ ನೋಡಲು. ಹೇಳದಿದ್ದರೂ ತಿಳಿಯುವ ಅವರ ಕಣ್ಣುಗಳು ಸಾಂದ್ರವಾಗಿ ನನ್ನ ಒಡಲ ಬಗೆ ತಿಳಿದರೂ ಅಶಕ್ತತೆಯ ನಿಟ್ಟುಸಿರು ಬಿಡುವುದು. ಮತ್ತದೇ ಭಾವವ ನಾ ನೋಡಲು. ಅಪ್ಪನು ಇರಬೇಕಿತ್ತು ಈಗ. ಸಂಜೆಯ ಗೋಧೂಳಿ ತಪ್ಪಿದರೂ ತಪ್ಪದ ಸ್ಟ್ರಾಂಗ್ ಕಾಫಿಗೆ ಒಂದಿಷ್ಟು ಖಾರದ ಮೆಣಸು ನುರಿದ ಮಂಡಕ್ಕಿಯ ಚುರುಮುರಿ. ಒಂದಿಷ್ಟು ಖಾರದ ಮೆಣಸು ನುರಿದ ಮಂಡಕ್ಕಿಯ ಚುರುಮುರಿ. ಆಕಾಶವಾಣಿ ಮಂಗಳೂರು ಎಂಬ ದನಿ. ಆಕಾಶವಾಣಿ ಮಂಗಳೂರು ಎಂಬ ರೇಡಿಯೋದ ದನಿ. ಪಕ್ಕದಲ್ಲೇ ಎಲೆಪೆಟ್ಟಿಗೆ. ಪಕ್ಕದಲ್ಲೇ ಎಲೆಪೆಟ್ಟಿಗೆ. ನನ್ನ ಮನದ ಆಗರದಂತೆ ಎಲ್ಲವೂ ಮಿಶ್ರವಾಗಿವೆ. ಎಲ್ಲವೂ ಮಿಶ್ರವಾಗಿವೆ. ಒಡಲಲ್ಲಿ ಬಗೆಹರಿಯದ ಸಂಕಟಕ್ಕೆ. ಒಡಲಲ್ಲಿ ಬಗೆಹರಿಯದ ಸಂಕಟಕ್ಕೆ ಅಪ್ಪನಿರಬೇಕಿತ್ತು ಈಗ. ಬಾರದ ಲೋಕಕ್ಕೆ ಅಪ್ಪ ಹೋದರು. ಬಾರದ ಲೋಕಕ್ಕೆ ಅಪ್ಪ ಹೋದರು. ನಂಬಲಾಗುತ್ತಿಲ್ಲ. ಮುಸ್ಸಂಜೆಯ ಬೀಸುವ ಗಾಳಿಯಲ್ಲಿ ಹಿಂದಕ್ಕೆ ಕೈಕಟ್ಟಿ ಬರುತ್ತಾರೇನೋ ಎಂದು ಗೇಟನ್ನು ನೋಡುತ್ತೇನೆ. ಹಿಂದಕ್ಕೆ ಕೈಕಟ್ಟಿ ಬರುತ್ತಾರೇನೋ ಎಂದು ಗೇಟನ್ನು ನೋಡುತ್ತೇನೆ. ಅಪ್ಪ ಮಲಗಿದ ಮಣ್ಣು ಮಾತ್ರ ಕಾಣಿಸುತ್ತಿದೆ. ಅಪ್ಪ ಮಲಗಿದ ಮಣ್ಣು ಮಾತ್ರ ಕಾಣಿಸುತ್ತಿದೆ. ಅಪ್ಪ ಬರಲಾರರು ಎಂಬ ಕಟು ಸತ್ಯ ಅರಿಯದ ಮನ. ಅಪ್ಪ ಬರಲಾರರು ಎಂಬ ಕಟು ಸತ್ಯ ಅರಿಯದು ಮನ. ಆದರೂ ಶೂನ್ಯತೆ ಆವರಿಸಿದಾಗ ಅನ್ನಿಸುತ್ತಿದೆ. ಆದರೂ ಶೂನ್ಯತೆ ಆವರಿಸಿದಾಗ ಅನ್ನಿಸುತ್ತಿದೆ ಅಪ್ಪ ಇರಬೇಕಿತ್ತು ಈಗ. ಅಪ್ಪ ಇರಬೇಕಿತ್ತು ಈಗ. ಅಪ್ಪ ಹೊರಟರು ಯಾಕೆ ಬೇಗ. ಅಪ್ಪ ಹೊರಟೇ ಹೋದರು ಯಾಕೆ ಬೇಗ. ಅಪ್ಪ ಇರಬೇಕಿತ್ತು ಈಗ. ಅಪ್ಪ ಇರಬೇಕಿತ್ತು ಈಗ.